ಭಾಗದ ಮಾತನಾಡ್ತಿದ್ದಾನೆ. ಯಾಕೆ? ಏನಾಯ್ತ್ರಿ? ಏನಾಯ್ತು? ನೋಡಿದೆ ಆ ನಕ್ಷತ್ರ ನನ್ನ ತಮ್ಮ ಆಡುವ ಮಾತುಗಳನ್ನ ಕೇಳ್ತಾ ಇದ್ರೆ ನನ್ನ ಬೆನ್ನಲ್ಲಿ ಚೂರಿ ಹೊಡೆದಾಗ್ತಾ ಇದೆ. ನಕ್ಷತ್ರ, ಮನೆಯಲ್ಲಿ ಯಾರು ಇರಲಿಲ್ಲ. ಬಂದೆ, ನೀನು ಎಲ್ಲಿ ಹೋಗಿದ್ದಾಳೆ ಅಂತ ಕೇಳಿದೆ. ಅವರು ಎಲ್ಲ ಅಕ್ಕ ದೇವರಿಗೆ ಹೋಗಿದ್ದಾಳೆ ಅಂತ ಹೇಳಿದಳು. ಕುಡಿಯಲು ನೀರು ಕೇಳಿದೆ. ನನ್ನನ್ನು ಚಟ್ಟ ಕೆಲಸಕ್ಕೆ ಕರೆದಳು. ನಾನು ಒಪ್ಪದಿದ್ದಾಗ ನಿನಗೂ ಮತ್ತು ತಮ್ಮ ಮುರ್ರಾಜರಿಗೂ ಕಾಮದ ಅಪಾರ ವಸ್ತುವ ತಟ್ಟ ಅಲ್ಲದೆ ತಮ್ಮ ಬರುವುದರೊಳಗಾಗಿ ನನ್ನನ್ನು ಕೂಡ ಅದೇ ಮಟ್ಟಕ್ಕೆ ಕರೆದು ಬಿಟ್ಟು ಏನಮ್ಮ ಇದೇನ ನಡೆದಿತ್ತು? ಅವ್ರು ಹೇಳೋ ಮಾತು ಸತ್ಯವೇ ತಾನೆ? ಇವ್ರು ಹೇಳೋದೆಲ್ಲ ಸುಳ್ಳು. ಎಲ್ಲಿ ನಡೆದದ್ದೇ ಬೇರೆ. ನಾನು ಅಡಿಗೆ ಮನೆಯಲ್ಲಿ ಇರಬೇಕಾದ್ರೆ ಇವರೇ ಬಂದು ಮನೆಯಲ್ಲಿ ಯಾರು ಇಲ್ಲ, ನೀನ್ ನನಗೆ ರತಿ ಸುಖ ನೀಡು ಅಂತ ನನ್ನ ಹತ್ರ ಗೋಗಲ್ದ. ನಾನದಕ್ಕೆ ಬೇಕಾದ್ರೆ ನಿನ್ನ ಹೆಂಡತಿ ಹತ್ರ ಹೋಗಿ ನಿನ್ನ ತಿಂಡೆನ ತೀರಿಸ್ಕೋ. ನಾನದಕ್ಕೆ ಒಪ್ಪತ್ತಿಲ್ಲ ಅಂತದಕ್ಕೆ ನನ್ನ ಬಲತ್ಕರಿಸಲು ಬಂದಿದ್ದ. ಏನೋ ನನ್ನ ಟೈಮ್ ಚೆನ್ನಾಗಿತ್ತು, ಇಲ್ಲ ಅಂತಿದ್ರೆ ಹೌದು ಅತ್ತಿಗೆ, ನಾನು ಬಂದು ನೋಡೋಷ್ಟರಲ್ಲಿ ಈ ಗೋಮುಖ ವ್ಯಾಘ್ರನಲ್ಲ, ಇವನಿಗೆ ಅನ್ನ ಅನ್ನೋಕೆ ನನಗೆ ಅಸಹ್ಯ ಆಗುತ್ತದೆ. ನಾನು ಬಂದು ನೋಡುವಷ್ಟರಲ್ಲಿ ಅವಳ ಮೇಲೆ ಬಲಾತ್ಕಾರಕ್ಕೆ ಪ್ರಯತ್ನ ಮಾಡ್ತಿದ್ದ. ನಾನು ನನ್ನ ಕಣ್ಣಾರು ನೋಡಿದ್ದೇನೆ. ಇವನ್ ಎಂತ ಲಪ್ಪಂಗ ಕತ್ತಡ ಅಂತ. ಏಯ್, ಮುಚ್ಚೋ ಬಾಯ್ನ. ಇವ್ರ ಜೊತೆ ನಾನು 5 ವರ್ಷದಿಂದ ಸಂಸಾರ ಮಾಡ್ತಾ ಇದ್ದೀನಿ. ಇವ್ರು ಎಂಥವ್ರು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿಲೆ ಮಕ್ಕಳು ಹುಟ್ಟಿದ್ರೆ ನಿನ್ನ ಮೇಲೆ ಪ್ರೀತಿ ಕಡಿಮೆ ಆಗುತ್ತೆ ಅಂತ ನಮಗೆ ಮಕ್ಕಳೇ ಬೇಡ ಅಂತ ನಿರ್ಧಾರ ಮಾಡಿದ್ರು. ಆದ್ರೆ ನೀನಿ ಮೋಸದ ಮಾಯಂಗಿನ ಮಾತನ್ನು ಕೇಳಿಕೊಂಡು ಒಡ ಹುಟ್ಟಿದ ಅಣ್ಣನ ಮೇಲೆ ಅನುಮಾನ ಪಡ್ತೀಯ. ನಾನು ಬಂದಾಗಿನಿಂದ ನೋಡ್ತಾನೆ ಇದ್ದೀನಿ, ಇವಳು ವರ್ತನೆ ಯಾಕೋ ವಿಭಿನ್ನವಾಗಿದೆ. ತಮ್ಮ, ನಿನ್ನ ಅತ್ತಿಗೆ ಹೇಳುವ ಮಾತು ಕರೆಯಿತು. ನೀವು ತಿಳ್ಕೊಂಡಾಗ ಇಲ್ಲೇನೋ ನಡೆದಲ್ಲೋ ತಮ್ಮ. ಅವ್ವ ಅವ್ವ ಅವ್ವ, ಈಗ್ಲಾದ್ರೂ ನೋಡಿದ್ರೇನ್ರಿ, ತನ್ನ ಗಂಡ ಏನು ತಪ್ಪೇ ಮಾಡಿಲ್ಲ, ಎಲ್ಲಾ ತಪ್ಪು ನಾನೇ ಮಾಡಿದ್ದೀನಿ ಅನ್ನೋ ಹಾಗೆ ಗಂಡನ ಪರ ಹೆಂಡತಿ, ಹೆಂಡತಿಯ ಪರ ಗಂಡ ವಹಿಸ್ಕೊಂಡು ಮಾತಾಡ್ತಾ ಇರೋದನ್ನ ನೋಡ್ತಾ ಇದ್ರು ಇನ್ನೊಂದು ಕ್ಷಣ ನಾಡಿ ಮಡಿಯಾಗಿರಲ್ಲ. ನಾಡು ಹೌದು, ನನ್ನ ಹೆಂಡತಿ ಸಾಕ್ಷಿ ಹೇಳೋದು ಸತ್ಯ. ಈ ಮನೆಯಲ್ಲಿ ನೀವಿರ್ಬೇಕು ಅಥವಾ ನಾವಿರ್ಬೇಕು, ಇದರ ನಿರ್ಧಾರ ನೀವಿಬ್ರು ಮಾಡಿ. ತಮ್ಮ, ನನ್ನ ತಂದೆ ತಾಯಂದರು ತೀರಿ ಹೋದ ಮೇಲೆ ನಿನ್ನನ್ನು ಚಿಕ್ಕವನದಾಗಿಂದ ಬುಕ್ಕುಳಿಗೆ ತೊಳೆದು ಕೈಯಾಗ ಕೈ ತುತ್ತ ಮಾಡಿಸಿ ನಿನ್ನ ಕಣ್ಣಾಗ ಒಂದು ಕಸರೆ ಬೀಳದಂಗ ಜೋಕಿ ಮಾಡಿರೋ ತಮ್ಮ. ತಿರುಚಿದನಪ್ಪ ಇವತ್ತ ಏನಿನ ನಾನ ತಮ್ಮ. ಈ ಮನೆಯಲ್ಲಿ ನನಗೆ ಒಂದು ಬಿಡಿಗಾಸು ಸಹಿತ ಬೇಡ. ಎಲ್ಲ ನೀವು ಇಟ್ಕೊಂಡು ಗಂಡ ಎಂತ ಸುಖವಾಗಿರೋ. ಬಿಡಪ್ಪ, ದಯವಿಟ್ಟು ಮನೆ ಭಾಗ ಮಾಡಿ ಮನೆ ಹೊಡೆಯೋ ಕೆಲಸ ಮಾಡಬೇಡಪ್ಪ. ಹೇಳೋ ನಕ್ಷತ್ರ, ನೀನಾದ್ರೂ ಅವನಿಗೆ ಬುದ್ಧಿ ಹೇಳೇ. ಅತ್ತಿಗೆ, ನಿನ್ನ ಗಂಡ ನಾನಲ್ಲ, ಅವನಿಗೂ ಅನ್ನ ಅನ್ನೋಕೆ ನನಗೆ ನ್ಯಾರಿಗೆ ಸದಾ ಬರ್ತಾ ಇಲ್ಲ. ನಿನ್ನ ಗಂಡ ನನ್ನ ಹೆಂಡತಿಯನ್ನೇ
ಬಲಾತ್ಕಾರ ಮಾಡುತ್ತಿದ್ದವನು ನಾನು ನನ್ನ ಕಣ್ಣಾರು ನೋಡಿದ್ದೇನೆ. ಏಯ್! ಇನ್ನು ಯಾವ ರೀತಿ ಇವನ್ನ ಚಮಿಸ್ಬೇಕು? 5 ನಿಮಿಷದಲ್ಲಿ ಈ ಮನೆಯಲ್ಲಿ ಇರ್ಬೇಕು ಅಥವಾ ನೀವು ಇರ್ಬೇಕು? ಪಟ್ನ ಡಿಸೈಡ್ ಮಾಡ್ಬಿಡಿ. ಸಾಕ್ಷಿ ಹೇಳಮ್ಮ, ನೀನಾದ್ರೂ ನಿನ್ನ ಗಂಡನಿಗೆ ಹೇಳಮ್ಮ. ನಮ್ಮನೆ ವಿಷಯವೇನಾದ್ರೂ ಈ ಊರಿನ ಜನರಿಗೆ ಗೊತ್ತಾದ್ರೆ ನಮ್ಮ ಮಾನ ಮರ್ಯಾದೆ ಎಲ್ಲ ಹಾಳಾಗೋಗುತ್ತೆ. ಹೇಳಮ್ಮ, ದಯವಿಟ್ಟು ನೀನಾದ್ರೂ ಹೇಳಮ್ಮ. ಆ ಮಾಡಿದ್ದುಂಡೋ ಮಾರಾಯ, ಅವರು ಮಾಡಿದ ಪಾಪ ಕರ್ಮ ಅವರನ್ನೇ ಸುಡುತ್ತಂತೆ. ಅನುಭವಿಸ್ಲಿ ಬಿಡು. ಸ್ವಂತ ಅಣ್ಣನ ಮೇಲೆ ಇಷ್ಟೊಂದು ಕಠೋರವಾಗಿ ಹೋಯಿತನೋ ನಿನ್ನ ಮನಸ್ಸು? ರೀ, ನಾವೀಗ ಎಲ್ಲಿಗೆ ಹೋಗೋದು ರೀ? ಎಲ್ಲಿಗಂತ ಹೋಗೋದು? ಎಲ್ಲಿಗೆ ಬೇಕೋ ಅಲ್ಲಿಗೆ ಹೋಗಿ. ನಿನ್ನ ಗಂಡ ಮಾಡಿದ ಪಾಪದ ಕೆಲಸಕ್ಕೆ ನಮ್ಮೂರು ಸುಡುಗಾಡಿಗೆ ಹೋದ್ರೂ ಜಾಗ ಸಿಗೋದಿಲ್ಲ. ನಕ್ಷತ್ರ, ವಿಧಿಯ ಕೈವಾಡದ ಮುಂದೆ ಯಾರು ತಪ್ಪಿಸಿಕೊಳ್ಳಲಾಗುವುದಿಲ್ಲ. ನಮ್ಮನ್ನು ಆ ವಿಧಿ ಎಲ್ಲಿಗೆ ಕರ್ಕೊಂಡು ಹೋಗ್ತಾನೋ ಅಲ್ಲಿಗೆ ಹೋಗಬೇಕು. ಎಲ್ಲ ದೈವದ ಇಚ್ಛೆಯಂತೆ ನಡೆಯಬೇಕು. ಇಲ್ಲಿ ಮೊದಲಿನ ಹೊರಟೋಗಿ. ನಿನ್ನ ಮುಖ ನೋಡಲು ನನಗೆ ಆಗ್ತಾ ಇಲ್ಲ. ನನ್ನ ಕೈಯಿಂದ ಒಂದು ತಪ್ಪು ಆಗೋದಕ್ಕಿಂತ ಮುಂಜಾನೆ ಹೊರಟೋಗೋ ಇಲ್ಲಿಂದ. ತಮ್ಮ ಅನ್ಬೇಡ. ಹೊರಟೋಗೋ. ಜನಕನ ಮಾತಾ ಚಿರದಲ್ಲಿ ಜನಚಿದ ಅನುಪಮ ರಘುರಾಮ ತ್ಯಾಗವೇ ನಿಜ ಧರ್ಮ. ಓ ಜನಕನ ಮಾತಾ ಚಿರದಲ್ಲಿ ಜನಚಿದ ಅನುಪಮ ರಘುರಾಮ ತ್ಯಾಗವೇ ನಿಜ ಧರ್ಮ. ತ್ಯಾಗವೇ ನಿಜ ಧರ್ಮ. ಮನೆಯಲ್ಲಿ ಕೆಡಕು ದಿನದಲ್ಲಿ ಬಿರಕು ಮೋಸವೇ ನಿಜ ಧರ್ಮ. ತ್ಯಾಗವೇ ನಿಜ ಧರ್ಮ. ತ್ಯಾಗವೇ ನಿಜ ಧರ್ಮ. ಓ ಈಗ ಈಗ ನನಗೆ ಹಾಲು ಕೊಡದಷ್ಟು ಸಮಾಧಾನ ಆಯ್ತು ರೀ. ಏನ್ರಿ, ನಾನ್ ಖುಷಿ ಪಡ್ತಿರ್ಬೇಕಾದ್ರೆ ಅಂತ ನಿಂತಿದ್ದೀರಲ್ರಿ ನೀವು? ಏನ್ ಮಾಡುದು? ನನ್ನ ಅಣ್ಣ ತಪ್ಪು ಮಾಡಿದ. ನನ್ನ ಕಂಡಾರ ನಾನು ನೋಡಿದ್ದೆ. ಆದ್ರೆ ನನ್ನ ಅತ್ತಿ ಮುಖವನ್ನು ನೋಡೋದಕ್ಕೆ ನನಗೆ ಒಂದ್ ಸ್ವಲ್ಪ ಬೇಜಾರಾಯ್ತು. ನಿಮ್ಮ ಬೇಜಾರನ್ನ ಹೇಗೆ ಕಳಿಬೇಕು ಅಂತ ನನಗೆಲ್ಲ ಗೊತ್ತು ರೀ. ಸಿಂಗಾರ ಸಿರಿಯೇ ಅಂಗಾಲಿನಲ್ಲಿ ಬಂಗಾರಾಗಿ ಮಾಯೇ ಗಾಂಧಾರಿಯಂತೆ ಕಣ್ಣುಚ್ಚಿ ಬಂಗನ ಸರಸು ಚಾಯೇ
ಮಂದಹಾಸ ನಲುಮೆಯ ಶ್ರಾವಣ ಮಾಸ ಸಿಂಗಾರ ಸಿರಿಯೇ ಅಂಗಲಿನಲ್ಲಿ ಬಂಗಾರಾಗಿ ಬಾಮಾಯೇ ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸರಸು ಚಾಯೇ ಮಂದಹಾಸ ನಲುಮೆಯ ಶ್ರಾವಣ ಮಾಸ ಮುದದ ಈ ಮಾಯಾಂಗಿ ಮೋಹಕನಿ ಸಾರಯಗೆ ಸೋಕೆ ಮುಂಗುಳ್ಳು ಸೊಕ್ಕುವಾಗ ಸೋಕೆ ಸಿಂಗಾರ ಸಿರಿಯೇ ಅಂಗಲಿನಲ್ಲಿ ಬಂಗಾರಾಗಿ ಬಾಮಾಯೇ ಗಾಂಧಾರಿಯಂತೆ ಕಣ್ಮುಚ್ಚಿ ವಂಗನ ಸರಸು ಚಾಯೇ ಮಾತಾಡುವ ಮಂತಾರವೇ ಕಣ್ಗೊಳಿಸಬೇಡ ಹೇಳದೆ ಮನದಾಳದ ರಸಮಂಜರಿ ರಂಗೇರಿ ನಿನ್ನ ಕಾದಿದೆ ಆಕಾಶವಾಣಿಯಾಗಿದೆ ಸಂಜೆಯ ಕೆನ್ನೆಯ ಮೇಲೆ ಬಂದು ನಾಟಿದೆ ನಾಚಿಕೆ ಮುಳ್ಳು ಮನದ ಮಗು ಹಠ ಮಾಡದೆ ಮಾಡುವ ಕೊಂಡಾಟವ ಕಣ್ಣಿಗೆ ಕಾಣುವ ಹೂವುಗಳೆಲ್ಲ ಏನೋ ಕೇಳುತ್ತಿದೆ ನನ್ನೆಯ ನೂರು ಮೇಲೆ ನೂರು ಚಡಿ ಹೇಳುತ್ತಿದೆ ಸಿಂಗಾರ ಸಿರಿಯೇ ಅಂಗಾಲಿನಲ್ಲಿ ಬಂಗಾರಾಗಿದ ಮಾಯೇ ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸರಸು ಚಾಯೇ ಶೃಂಗಾರದ ಚೋಪಾನೆಯ ಕಣ್ಣಾರೆ ನಾನು ಹಾಡಲೆ ಈ ಹಾಡಿಗೆ ಕುಣಿದಾಡುವ ಹೊಸೀಗಿ ಮಾಡಿದೆ ಸೌಗಂಧದ ಸುಳಿಯಲ್ಲಿ ನಿನಗಾಗಿ ಬೇಲಿ ಹಾರಿದೆ ಸಂದೆಯ ಕೆನ್ನೆಯ ಮೇಲೆ ಬಂದು ನಾಟಿದೆ ನಾಚಿಕೆ ಮುಳ್ಳು ಮನದ ಮಗು ಹಠ ಮಾಡದೆ ಮಾಡುವ ಕೊಂಡಾಟವ ಸುಂದರವಾದ ಸೂಜಿಗವೆಲ್ಲ ಕಣ್ಣ ಮುಂದೆ ಇದೆ ಬಣ್ಣಿಸ ಬಂದ ರೂಪಕವೆಲ್ಲ ತನ್ನನ್ನೇ ಸೋಲುತ್ತಿದೆ ಸಿಂಗಾರ ಸಿರಿಯೇ ಅಂಗಾಲಿನಲ್ಲಿ ಬಂಗಾರಾಗಿ ಮಾಯೇ ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸರಸು ಚಾಯೇ ನೂರಾರು ಜನ್ಮದ ಗೆಳತಿ ಸಿಂಗಾರ ಸೀಮೆಯ ಬಂಡತಿ ನೂರಾರು ಜನ್ಮದ ಗೆಳತಿ
ಶೃಂಗಾರ ಸೀಮೆಯ ಬಡತಿ ನೀನೆ ಚಂದಾನೋ ನಿನ್ನಂದ ಚಂದಾನೋ ಅಂತರಂಗ ತುಂಬಿಕೊಂಡ ಮಾತು ಚಂದಾನೋ ನೀನೆ ಚಂದಾನೋ ನಿನ್ನಂದ ಚಂದಾನೋ ಅಂತರಂಗ ತುಂಬಿಕೊಂಡ ಮಾತು ಚಂದಾನೋ ನೂರಾರು ಜನ್ಮದ ಗೆಳತಿ ಪ್ರೀತಿಸೋ ಹೃದಯವು ಎಂದಿಗೂ ಸುಂದರ ಪ್ರೇಮಿಯ ಕಾಣುವ ಲೋಕವೇ ಸುಂದರ ನೀನಿದ್ದ ಊರಿಗೆ ಎಲ್ಲವೂ ಸುಂದರ ನಾ ಕಾಣವು ನೀ ಸುಂದರ ನೀನೆ ಚಂದನೋ ನಿನ್ನಂದ ಚಂದನೋ ಅಂತರಂಗ ತುಂಬಿಕೊಂಡ ಮಾತು ಚಂದನೋ ನೀನೆ ಚಂದನೋ ನಿನ್ನಂದ ಚಂದನೋ ಅಂತರಂಗ ತುಂಬಿಕೊಂಡ ಮಾತು ಚಂದನೋ